ಆತ್ಮೀಯರೇ ನಮಸ್ಕಾರ, ಅಕ್ಷರ ಟಿವಿ ಕನ್ನಡಕ್ಕೆ ಸ್ವಾಗತ. ಇದು ಬದಲಾವಣೆ ದಿನಪತ್ರಿಕೆ ಕೊಡುಗೆ. ಬೆಳಿಗ್ಗೆ ಬಂಪರ್, ಸಂಜೆ ಹೊತ್ತಿಗೆ ಪಂಕ್ಚರ್. ಅದೇ ಬೆಳಿಗ್ಗೆ ಸಂಭ್ರಮಾಚರಣೆ, ಸಂಜೆ ಹೊತ್ತಿಗೆ ನಿರಾಶೆ ಕಾರ್ಮೋಡ. ಹೌದು ವೀಕ್ಷಕರೇ, ಇದು ಕೊಪ್ಪಳ ಜಿಲ್ಲಾ ಬಿಜೆಪಿಯಲ್ಲಿ ನಡೆದಂತಹ ವಿದ್ಯಮಾನ. ರಾಜ್ಯದ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಅವರು 24 ಜನ ನಿಗಮ ಮಂಡಳಿಗಳಿಗೆ ಅಧ್ಯಕ್ಷ ಸ್ಥಾನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದರು. ಆದರೆ ಸಂಜೆ ಹೊತ್ತಿಗೆ ಇದನ್ನು ಪುನರ್ ಪರಿಶೀಲಿಸಿ 4 ಜನರನ್ನು ಕೈಬಿಡಲಾಯಿತು. ಆ 4ರಲ್ಲಿ ಕೊಪ್ಪಳ ಜಿಲ್ಲೆಯ ಗಂಗಾವತಿ ಶಾಸಕ ಪರಣ್ಣ ಮುನವಳ್ಳಿ ಮತ್ತು ಕನಕಗಿರಿ ಶಾಸಕ ಬಸವರಾಜ್ ದಡೇಸ್ಗೂರ್ ಅವರ ಹೆಸರುಗಳನ್ನು ಕೈಬಿಡಲಾಗಿದೆ. ಪರಣ್ಣ ಮುನವಳ್ಳಿಗೆ ಕರ್ನಾಟಕ ರಾಜ್ಯ ಹಣಕಾಸು ಸಂಸ್ಥೆಯನ್ನು, ಬಸವರಾಜ್ ದಡೇಸ್ಗೂರ್ ಅವರಿಗೆ ಕರ್ನಾಟಕ ಸಮಾಜ ಕಲ್ಯಾಣ ಮಂಡಳಿ ಅಧ್ಯಕ್ಷಗಿರಿಯನ್ನು ಕೊಡಲಾಗಿತ್ತು. ಬೆಳಿಗ್ಗೆ ಈ ಕುರಿತು ಬಸವರಾಜ್ ದಡೇಸೂರಿಗೆ ಸನ್ಮಾನವನ್ನು ಸಹ ಬಿಜೆಪಿ ಹಮ್ಮಿಕೊಂಡಿತ್ತು. ಆದರೆ ಸಂಜೆ ಹೊತ್ತಿಗೆ ನಿರಾಶೆಯ ಕಾರ್ಮೋಡ ಕವಿದಿದೆ. ಇದನ್ನು ಪ್ರಶ್ನಿಸಿದ ಮಾಧ್ಯಮದವರಿಗೆ ನನಗೆ ಯಾವುದೇ ಅಸಮಾಧಾನವಿಲ್ಲ, ಮುಂಬರುವ ದಿನಗಳಲ್ಲಿ ಇದಕ್ಕಿಂತ ಉತ್ತಮವಾದಂಥ ಅವಕಾಶ ದೊರೆಯಬಹುದು ಎಂಬ ನಿರೀಕ್ಷೆಯಲ್ಲಿದ್ದೇನೆ. ನಾನು ಯಡಿಯೂರಪ್ಪ ಮತ್ತು ಬಿಜೆಪಿ ಹೈಕಮಾಂಡ್ಗೆ ಬದ್ಧವಾಗಿದ್ದೇನೆ ಎಂದು ತಿಳಿಸಿದರು. ಅದೇ ರೀತಿ ಪರಣ್ಣ ಮುನವಳ್ಳಿ ಸಹ, ತಮಗೆ ಯಾವುದೇ ಅಸಮಾಧಾನವಿಲ್ಲ, ನಾನು ಹೋಮ್ ಕ್ವಾರಂಟೈನ್ನಲ್ಲಿದ್ದೆ, ಸುದ್ದಿ ಕೇಳಿ ಸಂತಸಗೊಂಡಿದ್ದೆ, ಸಂಜೆ ಹೊತ್ತಿಗೆ ಹೆಸರು ಬಿಟ್ಟಿದ್ದು ತಿಳಿಯಿತು, ಅದಕ್ಕೂ ಕಾರಣ ಗೊತ್ತಿಲ್ಲ. ಆದರೆ ಪಕ್ಷದ ಮೇಲಾಗಲಿ ಯಡಿಯೂರಪ್ಪ ಅವರ ಮೇಲಾಗಲಿ ಯಾವುದೇ ಅಸಮಾಧಾನವಿಲ್ಲ. ಮುಂದಿನ ದಿನಗಳಲ್ಲಿ ಉತ್ತಮವಾದ ಹುದ್ದೆ ದೊರೆಯುವ ಅವಕಾಶವಿದೆ, ಸಾಧ್ಯತೆಗಳಿವೆ ಎಂದು ಅವರು ಮಾಧ್ಯಮಕ್ಕೆ ಪ್ರತಿಕ್ರಿಯಿಸಿದ್ದಾರೆ. ಇದೆಲ್ಲದರ ನಡುವೆ ಈ ಇಬ್ಬರ ಹೆಸರನ್ನು ಕೈಬಿಡಲು ಅಸಲಿ ಕಾರಣ ಏನು ಎಂಬ ಪ್ರಶ್ನೆ ಬಿಜೆಪಿ ಮತ್ತು ಜಿಲ್ಲೆಯಲ್ಲಿ ಈಗ ಸುಳಿದಾಡುತ್ತಿದೆ. ಅದಕ್ಕೆ ಪ್ರಬಲವಾಗಿ ಯಲಬುರ್ಗಾ ಶಾಸಕ, ಬಿಜೆಪಿಯ ರಾಜ್ಯ ಉಪಾಧ್ಯಕ್ಷ ಮತ್ತು ದಶಕಗಳಿಂದ ಬಿಜೆಪಿಯಲ್ಲಿರುವಂತಹ ಹಾಲಪ್ಪ ಆಚಾರ್ ಅವರು ಕಾರಣನ, ಅಥವಾ ಸೋತು ಕೂಡ ಶಾಸಕರ ರೀತಿಯಲ್ಲೇ ಕೆಲಸ ಮಾಡುತ್ತಿರುವ ಅಮರೇಶ್ ಕರಡಿ ಕಾರಣನ, ಅಥವಾ ಬಿಜೆಪಿಯ ಜಿಲ್ಲಾ ಅಧ್ಯಕ್ಷ ಮಾಜಿ ಶಾಸಕ ಕುರುಬ ಸಮಾಜದ ಮುಖಂಡ ದೊಡ್ಡನಗೌಡ ಪಾಟೀಲ್ ಅವರ ಕಾರಣನ, ಅಥವಾ ಎಂಎಲ್ಸಿ ಸ್ಥಾನವನ್ನ ಸೋತು ಕೊಪ್ಪಳ ವಿಧಾನಸಭಾ ಕ್ಷೇತ್ರದ ಶಾಸಕ ಸ್ಥಾನದ ಟಿಕೆಟ್ ಕೈ ತಪ್ಪಿದ ಸಿ ವಿ ಚಂದ್ರಶೇಖರ್ ಕಾರಣನ ಎಂಬಂತಹ ಪ್ರಶ್ನೆಗಳಿಗೆ ಈಗ ಉತ್ತರ ದೊರೆಯಬೇಕಾಗಿದೆ. ಕೊಪ್ಪಳ ಸಂಸದ ಸಂಗಣ್ಣ ಕರಡಿ ಅವರ ಪುತ್ರ ಮತ್ತು ಕೊಪ್ಪಳ ವಿಧಾನಸಭಾ ಕ್ಷೇತ್ರದಲ್ಲಿ ಕೆ ಆರ್ ರಾಘವೇಂದ್ರ ವಿರುದ್ಧ ಸೋತಿರುವ ಅಮರೇಶ್ ಕರಡಿ ಅಧಿಕಾರದ ಪ್ರಬಲ ಆಕಾಂಕ್ಷಿಯಾಗಿದ್ದು ಹೈಕಮಾಂಡ್ನಲ್ಲಿ ತಮ್ಮ ಪ್ರಭಾವವನ್ನು ಬೀರಿರುವ ಸಾಧ್ಯತೆಗಳನ್ನು ಬಿಜೆಪಿ ಆಂತರಿಕ ವಲಯ ಚರ್ಚೆ ಮಾಡುತ್ತಿದೆ. ಅದೇ ರೀತಿ ಬಿಜೆಪಿಯ ರಾಷ್ಟ್ರೀಯ ಪರಿಷತ್ ಸದಸ್ಯ ಮತ್ತು ಕಳೆದ ಎಂಎಲ್ಸಿ ಚುನಾವಣೆಯಲ್ಲಿ ಕೆಲವೇ ಅಂತರಗಳಿಂದ ಪರಾಭವಗೊಂಡಿರುವಂತಹ ಸಿ ವಿ ಚಂದ್ರಶೇಖರ್ ಸಹ ಆರ್ಎಸ್ಎಸ್ ಮತ್ತು ಬಿಜೆಪಿ ಹೈಕಮಾಂಡ್ನಲ್ಲಿ ಉತ್ತಮವಾದಂತಹ ಬಾಂಧವ್ಯವನ್ನು ಹೊಂದಿರುವುದು, ಒಂದು ವೇಳೆ ಈ ಇಬ್ಬರು ಶಾಸಕರಿಗೆ ಅಧಿಕಾರ ನೀಡಿದ್ದೇ ಆದಲ್ಲಿ ತಮಗೆ ಅವಕಾಶ ತಪ್ಪುವುದು ಎಂಬ ಕಾರಣಕ್ಕಾಗಿ ಕೂಡ ಚರ್ಚೆಗಳಾಗಿರುವ ಸಾಧ್ಯತೆಗಳನ್ನು ತಳ್ಳಿ ಹಾಕುವಂತಿಲ್ಲ. ಕನಕಗಿರಿ ಮತ್ತು ಗಂಗಾವತಿ ಶಾಸಕರಿಗೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ನೀಡಿದ ನಂತರ ಹಾಲಪ್ಪಾಚಾರ್ ಸಹ ಹೈಕಮಾಂಡ್ ಮೇಲೆ ಗರಂ ಆಗಿರುವ ಸಾಧ್ಯತೆಗಳನ್ನು ಬಿಜೆಪಿ ಆಂತರಿಕ ವಲಯ ಈಗ ಬಹಿರಂಗಪಡಿಸುತ್ತಿದೆ. ಒಟ್ಟಿನಲ್ಲಿ ಬೆಳಗ್ಗೆ ಬಂಪರ್ ಆಗಿದ್ದ ಬಿಜೆಪಿ ಸಂಜೆ ಹೊತ್ತಿಗೆ ಪಂಕ್ಚರ್ ಆಗಿರುವುದು ಮಾತ್ರ ಈಗ ಎಲ್ಲೆಡೆಗೆ ಚರ್ಚೆಗೆ ಕಾರಣವಾಗಿದೆ ಮತ್ತು ಅಸಲಿ ಕಾರಣಗಳನ್ನು ಈಗ ಜನರೇ ಹುಡುಕುತ್ತಿದ್ದಾರೆ.